ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ಪ್ರಸಕ್ತ ಸಾಲಿನ ಕಬ್ಬಿನ ಬಿಲ್ಲಿನ ಬಗ್ಗೆ ಹಾಗೂ ಬಾಕಿ ಎಸ್ಇಪಿ ಬಿಲ್ಲಿನ ಬಗ್ಗೆ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ವರ್ಷದ ಬೆಲೆಯನ್ನು ನಿಗದಿಪಡಿಸದೆ ಕಬ್ಬು ನೂರಿಸಲು ಕಾರ್ಖಾನೆಗಳು ಸಜ್ಜಾಗುತ್ತಿದ್ದು ಪ್ರತಿ ಟನ್ಗೆ ಬೆಲೆ ಎಷ್ಟು ಎನ್ನುವುದೇ ಕಬ್ಬು ಬೆಳೆಗಾರರ ಚಿಂತೆಗೀಡು ಮಾಡಿದೆ. ಈ ಹಿಂದೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಎರಡನ್ನೂ ಕಂಡ ರೈತ ಸಮುದಾಯ ಕೃಷ್ಣೆ ಮತ್ತು ದೂಧಗಂಗಾ ನದಿಯ ಪ್ರವಾಹದ ಬರಸಿಡಿಲು ಬಡಿದಂತಾಗಿದೆ. 2019ರಲ್ಲಿ ಕಟಾವಿಗೆ ಬಂದ ಕಬ್ಬು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗಿ ಕೋಟ್ಯಾಂತರ ರೂಪಾಯಿ ಹಾನಿ ಮಾಡಿದೆ. ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನಲ್ಲಿ 34,000 ಹೆಕ್ಟೇರ್ ಕಬ್ಬು ಬೆಳೆಯಲಾಗಿತ್ತು. ಇದರಲ್ಲಿ ಶೇಕಡಾ 35ರಷ್ಟು ಕಬ್ಬು ಪ್ರವಾಹದಿಂದ ಸಂಪೂರ್ಣ ನಾಶವಾಗಿತ್ತು. ಆದರೆ ಪ್ರಸಕ್ತ ಸಾಲಿನಲ್ಲಿ 42,828ರಷ್ಟು ಹೆಚ್ಚಿಗೆ ಉತ್ಪಾದನೆ ಆಗಿದೆ. ಪ್ರಸಕ್ತ ಹಂಗಾಮಿನಲ್ಲಿ ಶೇಕಡಾ 20ರಷ್ಟು ಕಬ್ಬಿನ ಬೆಳೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದಿರುವುದರಿಂದ ಇಥೆನಾಲ್ ಮಧ್ಯಾರ್ಕ್ ವಿದ್ಯುತ್ ಉತ್ಪಾದಿಸುವ ಬಗ್ಗೆ ಕಾರ್ಖಾನೆಗಳಿಗೆ ಹೆಚ್ಚಿನ ಲಾಭ ಬರುತ್ತದೆ. ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚುತ್ತಲೇ ಇದ್ದು ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನ ಕಾರ್ಖಾನೆಯವರು ಪ್ರಸಕ್ತ ಸಾಲಿನ ನಮ್ಮ ಬೆಳೆ ನಮ್ಮ ಹಕ್ಕು ಎಂಬ ಆಧಾರದ ಕಬ್ಬಿನ ಕನಿಷ್ಠ ದರ 3,500ರಂತೆ ಬೆಲೆ ನಿಗದಿಪಡಿಸಬೇಕೆಂದು ಚಿಕ್ಕೋಡಿ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ಒತ್ತಾಯಿಸಿದ್ದಾರೆ. ಇಲ್ಲವಾದರೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ರಸ್ತೆ ತಡೆ ಅಥವಾ ಕಾರ್ಖಾನೆಗಳ ಮುಂದೆ ಧರಣಿ ಮೂಲಕ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಮನವಿ ಮೂಲಕ ತಿಳಿಸಿದ್ದಾರೆ. ಏನಿವತ್ತು ನಾವು ಎಸ್ ಎ ಅವರ ಮೂಲಕ ಮನವಿಯನ್ನು ಸಲ್ಲಿಸಲಿಕ್ಕೆ ಇವತ್ತು ನಾವು ಚಿಕ್ಕೋಡಿ ಎ ಸಿ ಆಫೀಸ್ಗೆ ಬಂದೆವಪ್ಪ ಅಂತಂದ್ರೆ, ಏನು ಚಿಕ್ಕೋಡಿ ಹಾಗೂ ನಿಪ್ಪಾಣಿ ತಾಲೂಕಿನಲ್ಲಿ ಗಡಿ ವಿಭಾಗದಲ್ಲಿ ಇರ್ತಕ್ಕಂಥ ಕಾರ್ಖಾನೆಯವರು ರೈತರ ಕಬ್ಬನ್ನು ನುರಿಸಲು ಸಜ್ಜಾಗುತ್ತಿದ್ದಾರೆ. ಏನು ಇವು ಒಂದು 2016ರಿಂದ 2019ರವರೆಗೆ ಏನು ಎಸ್ ಇ ಪಿ ಪ್ರಕಾರ ಏನು ದರವನ್ನು ನಮಗೆ ಕೊಡಬೇಕಾಗಿತ್ತು, ಯಾವುದೋ ದರ ನಮಗೆ ಕೊಟ್ಟಿಲ್ಲ. ಆಮೇಲೆ ಈಗೇನು ಅವ್ರು ಕಾರ್ಖಾನೆಯವ್ರು ಸ್ಟಾರ್ಟ್ ಮಾಡತ್ತಾರು, ಏನು ನಮಗೆ ಒಂದು 3,500 ಕನಿಷ್ಠ ಪಕ್ಷ ಈ ಥರ ಒಂದು ನನ್ನ ಬೆಳೆ ನನ್ನ ಹಕ್ಕು ಎನ್ನುವುದರ ಆಧಾರದ ಮೇಲೆ ರೈತರಿಗೆ ಬೆಲೆಯನ್ನು ನಿಗದಿಪಡಿಸಿ ಕಾರ್ಖಾನೆಗಳನ್ನು ಸ್ಟಾರ್ಟ್ ಮಾಡಬೇಕಂತಂದ ರೈತ ಸಂಘ ಒತ್ತಾಯ ಮಾಡುತ್ತದೆ. ಅಕಸ್ಮಾತ್ ಆಗಿ ಇದನ್ನು ಮಾತು ಮೀರಿ ಅವ್ರು ಏನಾರು ಫ್ಯಾಕ್ಟ್ರಿಯವರು ಏನಾರು ಚಾಲನೆ ಮಾಡಕತ್ತಪ್ಪ ಅಂದ್ರೆ ರೈತ ಸಂಘದಿಂದ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತೇವೆ ಅಂತಂದ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ಬೋದು. ಮನವಿ ಕೊಡುವ ಸಂದರ್ಭದಲ್ಲಿ ರಂಗನಾಥ್ ಪಾಂಡ್ರೆ, ಜ್ಯೋತಿಬಾ ಮಗ್ದುಂ, ಲಕ್ಷ್ಮಣ್ ದೇವನ್ಗೋಳ್, ಲಕ್ಷ್ಮೀಕಾಂತ್ ಖೋತ್, ಅರುಣ್ ಧನ್ವಾಡೆ, ಬಸು ನಡುವಿನ್ ಮನೆ, ಸತ್ಯಪ್ಪ ದೇವನ್ಗೋಳ್, ಬಾಳು ಪಾಟೀಲ್, ಹರಿಬಾ ದೇವಕಟ್ಟೆ, ಭೀಮಾ ಧನ್ವಾಡೆ, ಸುಖದೇವ್ ಮಗ್ದುಂ ಮತ್ತಿತರರು ಉಪಸ್ಥಿತರಿದ್ದರು.